ಗುರುವಾಯನಕೆರೆಯಲ್ಲಿ ಸಾವಿರಾರು ಮೀನುಗಳು ಸಾವು, ವಿಷಪ್ರಾಶನವು ತ್ಯಾಜ್ಯ ನೀರಿನಿಂದ ನಡೆದ ಘಟನೆಯೋ ಎಂಬ ಸಂಶಯ. ಸ್ಥಳಕ್ಕೆ ತಹಶೀಲ್ದಾರ್ ಹಾಗೂ ಸ್ಥಳೀಯ ಪಿಡಿಒ ಭೇಟಿ. ನೀರಿನ ಪರೀಕ್ಷೆಗಾಗಿ ಲ್ಯಾಬ್ಗೆ ಸ್ಯಾಂಪಲ್ ರವಾನೆ. ಸ್ಪಷ್ಟೀಕರಣ ಸಿಗುವವರೆಗೂ ಕೆರೆಯ ಮೀನು ಹಾಗೂ ನೀರನ್ನು ಬಳಸದಂತೆ ಮನವಿ. ಗುರುವಾಯನಕೆರೆಯಲ್ಲಿರುವ ಕೆರೆಯಲ್ಲಿ ಇಂದು ಬೆಳಗ್ಗೆ ಇದ್ದಕ್ಕಿದ್ದಂತೆ ಸಾವಿರಾರು ಸಂಖ್ಯೆಯಲ್ಲಿ ಮೀನುಗಳು ಸಂಶಯಾಸ್ಪದ ರೀತಿಯಲ್ಲಿ ಸತ್ತು ಬಿದ್ದಿದ್ದು ಸ್ಥಳಕ್ಕೆ ತಹಶೀಲ್ದಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ನೀರಿಗೆ ಯಾರೋ ಕಿಡಿಗೇಡಿಗಳು ವಿಷ ಹಾಕಿರುವ ಬಗ್ಗೆ ಸಂಶಯ ವ್ಯಕ್ತವಾಗಿದ್ದು ಇನ್ನೊಂದೆಡೆ ಕೆರೆಗೆ ತ್ಯಾಜ್ಯ ವಸ್ತುಗಳು ಸೇರಿ ನೀರು ಮಲಿನಗೊಂಡ ಪರಿಣಾಮ ಹೀಗಾಗಿರಬಹುದು ಎಂದು ಕೂಡ ಸ್ಥಳೀಯರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕೆರೆಯ ಮೀನನ್ನು ಹಾಗೂ ನೀರನ್ನು ಯಾರೂ ಕೂಡ ಉಪಯೋಗಿಸದಂತೆ ತಹಶೀಲ್ದಾರರು ಮನವಿ ಮಾಡಿದ್ದು ಈ ಬಗ್ಗೆ ಧ್ವನಿವರ್ಧಕದ ಮೂಲಕ ಜನರಿಗೆ ಮಾಹಿತಿ ನೀಡಲು ಪಂಚಾಯತ್ ಪಿಡಿಒಗೆ ತಿಳಿಸಿದರು. ಇನ್ನು ಈ ಕೆರೆಯ ನೀರನ್ನು ಪರೀಕ್ಷೆಗಾಗಿ ಲ್ಯಾಬ್ಗೆ ಕೊಂಡು ಹೋಗಲಾಗಿದ್ದು ಮೊದಲ ಹಂತದಲ್ಲಿ ಒಟ್ಟು 16 ಬಗೆಯ ವಿವಿಧ ಪರೀಕ್ಷೆಗಳು ನಡೆದ ನಂತರ ನಾಳೆ ವರದಿ ಬರುವ ಸಾಧ್ಯತೆ ಇದೆ. ಒಂದು ವೇಳೆ ಹೆಚ್ಚಿನ ಪರೀಕ್ಷೆಯ ಅನಿವಾರ್ಯತೆ ಕಂಡು ಬಂದಲ್ಲಿ ಮಂಗಳೂರಿಗೆ ಕಳುಹಿಸಿಕೊಡುವುದಾಗಿ ಅಧಿಕಾರಿಗಳು ತಿಳಿಸಿದ್ದಾರೆ. ಈ ಕೆರೆಯ ನೀರನ್ನು ಕುಡಿಯಲು ಜಾನುವಾರುಗಳು ಕೂಡ ಬರ್ತಿದ್ದು ಅವುಗಳಿಗೂ ಅಪಾಯ ಸಂಭವಿಸುವ ಸಾಧ್ಯತೆ ಇದೆ. ಅಲ್ಲದೆ ಕೆರೆಯ ಪರಿಸರದಲ್ಲಿ ನೂರಾರು ಪಕ್ಷಿಗಳು ಕೂಡ ವಾಸವಾಗಿದ್ದು ಕೆರೆಯ ಮೀನನ್ನು ತಿಂದು ಅದೇ ಕಲುಷಿತ ನೀರನ್ನು ಕುಡಿದು ಅವುಗಳಿಗೂ ತೊಂದರೆ ಎದುರಾಗುವ ಆತಂಕ ಎದುರಾಗಿದೆ. ನೀವು ನಮ್ಮೂರಿನ ಇನ್ನಷ್ಟು ಹೊಸ ಸುದ್ದಿಗಳನ್ನ ವೀಕ್ಷಿಸಬೇಕೆ? ಹಾಗಾದ್ರೆ ಈಗಲೇ ನಮ್ಮೂರ ಸುದ್ದಿ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.